ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಸುನಂದಾ ಕಾಯಲ್. ವೈಯಕ್ತಿಕ ಸಮಸ್ಯೆಗೆ ಪರಿಹಾರವನ್ನು ಹುಡುಕುತ್ತಾ 1995ರಲ್ಲಿ ಧರ್ಮಕ್ಕೆ ಬಂದೆ. ಆದರೆ ಮೊದಲ ದರ್ಶನದಲ್ಲೇ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಮೇಲಿನ ಅತ್ಯಂತ ಆಳವಾದ ಪ್ರೀತಿಯನ್ನು ಅನುಭವಿಸಿದೆ. ಅದರಿಂದ ನಂತರದ ಎಲ್ಲ ಪ್ರಕ್ರಿಯೆಗಳು ಮತ್ತು ದರ್ಶನಗಳಲ್ಲಿ ಸಹಜವಾಗಿ ಭಾಗವಹಿಸಲು ಪ್ರಾರಂಭಿಸಿದೆ. ಜೀವನದಲ್ಲಿ ಅನೇಕ ಪವಾಡಗಳನ್ನು ಕಂಡಿದ್ದರೂ ಅತ್ಯಂತ ಮಹತ್ತರವಾದ ಪವಾಡವೆಂದರೆ ನನ್ನೊಳಗಿನ ಪರಿವರ್ತನೆ. ಹಿಂದೆ ನಾನು ಸದಾ ಮೌನವಾಗಿಯೂ ಬಹಳ ನಾಚಿಕೆಯ ಸ್ವಭಾವದವಳಾಗಿಯೂ ಇದ್ದೆ. ದೊಡ್ಡವಳಾದ ನಂತರವೂ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ಹೆಣಗಾಡುತ್ತಿದ್ದೆ. ಸುಲಭವಾಗಿ ನೋವು ಪಟ್ಟುಕೊಂಡು ಏಕಾಂತದಲ್ಲಿ ಮೌನವಾಗಿ ಅಳುತ್ತಿದ್ದೆ. ಆದರೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಕೃಪೆಯ ನೆರಳಿಗೆ ಬಂದ ನಂತರ ನನ್ನೊಳಗೆ ಆಳವಾದ ಆಂತರಿಕ ಬದಲಾವಣೆ ಆರಂಭವಾಯಿತು. ಇಂದು ನಾನು ಮುಕ್ತವಾಗಿ ಮಾತನಾಡಬಲ್ಲೆ. ಆತ್ಮವಿಶ್ವಾಸದಿಂದ ಅಭಿಪ್ರಾಯವನ್ನು ವ್ಯಕ್ತಪಡಿಸಬಲ್ಲೆ. ನಾನೀಗ ಭಯ, ಹಿಂಜರಿಕೆ ಇಲ್ಲದೆ ಬದುಕುತ್ತಿದ್ದೇನೆ. ಕೋಪವು ಶಾಂತಿಯಾಗಿ ಕರಗಿದೆ. ನೋವು ಕ್ಷಮೆಯಾಗಿ ಪರಿವರ್ತಿತವಾಗಿದೆ. ಪ್ರತಿಕ್ರಿಯಿಸುವುದರ ಬದಲು ಈಗ ನನ್ನನ್ನು ನೋಯಿಸಿದವರಿಗಾಗಿಯೂ ಪ್ರಾರ್ಥಿಸುತ್ತೇನೆ. ನಾನು ತೃಪ್ತಿಯೊಡನೆ ಸಂತೋಷ ಮತ್ತು ಆಳವಾದ ಆಂತರಿಕ ಸ್ಥಿರತೆಯನ್ನು ಅನುಭವಿಸುತ್ತಿದ್ದೇನೆ. ಆನಂದ ಸ್ಥಿತಿ ವರ್ಗಾವಣೆಯ ಸಮಯದಲ್ಲಿ ನಾನು ಆ ಸ್ಥಿತಿಯಲ್ಲಿ ತುಂಬ ಆಳಕ್ಕೆ ಹೋಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಇರುವಿಕೆಯನ್ನು ಸ್ಪಷ್ಟವಾಗಿ ಅನುಭವಿಸುತ್ತೇನೆ. ಪ್ರಾರ್ಥನೆಯ ಶಕ್ತಿ ಅನೇಕ ಪಟ್ಟು ಹೆಚ್ಚಾಗಿದೆ. ಇದು ನನ್ನ ಜೀವನದ ಅತ್ಯಂತ ದೊಡ್ಡ ವರವೆಂದು ಭಾವಿಸುತ್ತೇನೆ. ಒಂದು ಸಮಯದಲ್ಲಿ ನನ್ನ ಪ್ರದೇಶದಲ್ಲಿ ನಾನೊಬ್ಬಳೇ ಭಕ್ತೆಯಾಗಿದ್ದೆ. ಹೆಚ್ಚಿನ ಭಕ್ತರು, ವಿಶೇಷವಾಗಿ ಯುವಕರು ಸೇವೆಯಲ್ಲಿ ಭಾಗವಹಿಸುವಂತಾಗಲಿ ಎಂದು ಹೃತ್ಪೂರ್ವಕವಾಗಿ ಪ್ರಾರ್ಥಿಸಿದೆ. ದೈವಿಕ ಕೃಪೆಯಿಂದ ಆ ಪ್ರಾರ್ಥನೆ ಸಾಕಾರವಾಯಿತು. ಇಂದು ಪ್ರೀತಿಪೂರ್ಣ ಸಹಭಕ್ತರೊಂದಿಗೆ ಸುತ್ತುವರಿದಿದ್ದೇನೆ. ಅವರಿಂದ ಅಪಾರ ಪ್ರೀತಿ ಹಾಗೂ ಗೌರವವನ್ನು ಪಡೆಯುತ್ತಿದ್ದೇನೆ. ಆರಂಭದಲ್ಲಿ ನನ್ನ ಕುಟುಂಬವು ನನ್ನ ಭಕ್ತಿಯನ್ನು ಬೆಂಬಲಿಸಲಿಲ್ಲ. ಆದರೆ ನಿಧಾನವಾಗಿ ಅವರ ಹೃದಯಗಳು ಮೃದುವಾಗಿ ಬದಲಾಗಿದ್ದವು. ಇಂದು ಅವರು ನನ್ನ ಆಧ್ಯಾತ್ಮಿಕ ಮಾರ್ಗವನ್ನು ಒಪ್ಪಿಕೊಳ್ಳುವುದಷ್ಟೇ ಅಲ್ಲ, ನನ್ನ ಮಾರ್ಗದರ್ಶನವನ್ನು ಸಹ ಗೌರವಿಸುತ್ತಾರೆ. ನನ್ನ ಸಂಪೂರ್ಣ ಕುಟುಂಬವು ಪರಿವರ್ತಿತವಾಗಿದೆ. ನಮ್ಮ ಜೀವನದ ಗುಣಮಟ್ಟವು ಬಹಳವಾಗಿ ಸುಧಾರಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪರಿಮಿತ ಕೃಪೆಯಿಂದ ನಾನು ನಿಜವಾಗಿಯೂ ಸಾರ್ಥಕ ಮತ್ತು ಆಶೀರ್ವದಿತ ಜೀವನವನ್ನು ನಡೆಸುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಪಾದ ಕಮಲಗಳಲ್ಲಿ ಕೃತಜ್ಞತೆಯ ಕಣ್ಣೀರಿನಿಂದ ಕೈ ಮುಗಿದು ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕರುಣಾಸಾಗರ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.